ಆನಂದ ನಮ್ಮ ಮಾಮನಿಯವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೆ. ಶ್ರೀಯುತ ಆನಂದ್ ಮಾಮನಿಯವರು. ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ನಾನು ಕರ್ನಾಟಕ ವಿಧಾನಸಭೆಯ ಉಪಾಧ್ಯಕ್ಷನಾಗಿ ಅವಕಾಶ ಕೊಟ್ಟಂಥ ಸಂದರ್ಭದಲ್ಲಿ ನನ್ನ ಕ್ಷೇತ್ರದ ಆರಾಧ್ಯ ದೇವತೆ ತಾಯಿ ರೇಣುಕಾ ಯಲ್ಲಮ್ಮನ ಪಾದಗಳಿಗೆ ನಮಸ್ಕರಿಸಿ, ನನ್ನ ಕುಲದೇವರಾದಂಥ ಜಾಲಿಕಟ್ಟಿ ಬಸವೇಶ್ವರರ ಪಾದಗಳಿಗೆ ವಂದಿಸಿ, ತಾವೆಲ್ಲ ಮಾತನಾಡಿದಾಗೆ ನನ್ನ ಪೂಜ್ಯ ತಂದೆಯವರಾದಂಥ ದಿವಂಗತ ಚಂದ್ರಶೇಖರ ಮಾಮನೆಯವರ ಕರ್ತೃಗದಿಗೆಗೂ ನಮಸ್ಕರಿಸಿ, ಇವತ್ತು ಕರ್ನಾಟಕ ವಿಧಾನಸಭೆಯ 15ನೇ ವಿಧಾನಸಭೆಯ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಕ್ಕಂಥ ಅವಕಾಶ ಕೊಟ್ಟಂಥ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಸಭಾನಾಯಕರು ಆದಂಥ ಸನ್ಮಾನ್ಯ ಯಡಿಯೂರಪ್ಪನವರೇ ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ಗೋವಿಂದ ಕಾರಜೋಳರವರೇ, ಸನ್ಮಾನ್ಯ ಲಕ್ಷ್ಮಣ್ ಸವದಿ ಅವರೇ, ಕಾನೂನು ಮಂತ್ರಿಗಳಂಥ ಮಾಧುಸ್ವಾಮಿ ಅವರೇ, ಹಿಂದಿನ ಮುಖ್ಯಮಂತ್ರಿಗಳು, ಇವತ್ತು ಬೃಹತ್ ಕೈಗಾರಿಕಾ ಮಂತ್ರಿಗಳಂಥ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರೇ, ಗೃಹ ಮಂತ್ರಿಗಳಂಥ ಬಸವರಾಜ ಬೊಮ್ಮಾಯಿ ಅವರೇ, ಶಶಿಕಲಾ ಕಜೊಲ್ಲೆ ಅವರೇ, ಇನ್ನುಳಿದಂಥ ಸಚಿವ ಸಂಪುಟದ ಯಾವತ್ತೂ ಎಲ್ಲ ಹಿರಿಯ ಸಚಿವರೇ, ಅವಿರೋಧವಾಗಿ ಆಯ್ಕೆಯಾಗಲು ಸಹಕರಿಸಿದಂಥ ನಮ್ಮ ಪಕ್ಷದ ಎಲ್ಲ ಶಾಸಕ ಮಿತ್ರರೇ, ವಿರೋಧ ಪಕ್ಷದ ನಾಯಕರಾಗಿ ಮಾತನಾಡಿದಂಥ ಸನ್ಮಾನ್ಯ ರೇವಣ್ಣ ಅವರೇ, ಎ ಟಿ ರಾಮಸ್ವಾಮಿ ಅವರೇ, ಇವತ್ತು ತಮ್ಮೆಲ್ಲರ ಸಹಕಾರದಿಂದ ನಮ್ಮ ಪಕ್ಷದ ರಾಷ್ಟ್ರೀಯ ಮತ್ತು ರಾಜ್ಯದ ಎಲ್ಲ ಮುಖಂಡರ ಒಂದು ಸಹಕಾರದಿಂದ ನಾನು ಇವತ್ತು, ನನ್ನ ತಂದೆಯವರು ಕೂಡ 1996 1994 ಅವರ ಕೊನೆ ಉಸಿರಿರುವವರೆಗೂ ಕೂಡ ಈ ವಿಧಾನಸಭೆಯ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಕ್ಕಂಥ ಒಂದು ಸಂದರ್ಭವನ್ನು ನೋಡಿದಾಗ ನನಗೆ ತಿಳಿದ ಮಟ್ಟಿಗೆ ಅವತ್ತು ಸನ್ಮಾನ್ಯ ಜೆ ಎಚ್ ಪಟೇಲರು, ದಿವಂಗತ ಜೆ ಎಚ್ ಪಟೇಲರು ಮುಖ್ಯಮಂತ್ರಿಗಳಾಗಿ ಕಾರ್ಯನಿರ್ವಹಿಸ್ತಿದ್ದರು, ಸ್ಪೀಕರ್ ಆಗಿ ರಮೇಶ್ ಕುಮಾರ್ ಅವರು ಕೂಡ ಇದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಇವತ್ತಿನ ಸಭಾನಾಯಕರು ಸನ್ಮಾನ್ಯ ಯಡಿಯೂರಪ್ಪನವರು ವಿರೋಧ ಪಕ್ಷದ ನಾಯಕರಾಗಿ ಸೇವೆ ಸಲ್ಲಿಸ್ತಾ ಇದ್ರು. ಅಂಥ ಒಂದು ಸಂದರ್ಭದಲ್ಲಿ ಮತ್ತೆ ನನಗೆ ನಮ್ಮ ಪಕ್ಷದ ಎಲ್ಲ ಹಿರಿಯರ ಸಹಕಾರದಿಂದ ನಾನು 2008 ಭಾರತೀಯ ಜನತಾ ಪಕ್ಷವನ್ನು ಸೇರಿದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಇರ್ಬೋದು, ಸನ್ಮಾನ್ಯ ಯಡಿಯೂರಪ್ಪನವರು ಇರ್ಬೋದು, ರಾಷ್ಟ್ರೀಯ ನಾಯಕರಿರ್ಬೋದು, ಇವತ್ತು ನಮ್ಮನ್ನು ಅಗಲಿ ಹೋದಂತಹ ಸನ್ಮಾನ್ಯ ದಿವಂಗತ ಅನಂತಕುಮಾರ್ ಅವರು ಕೂಡ ನಾನು ಪಕ್ಷ ಸೇರ್ತಕ್ಕಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವ್ರ ಮಾರ್ಗದರ್ಶನದಲ್ಲಿ ಪಕ್ಷವನ್ನು ಸೇರಿ ಸತತವಾಗಿ 2008 3 ಅವಧಿಗಳ ಕಾಲ ಶಾಸಕನಾಗಿ ಸೇವೆ ಸಲ್ಲಿಸ್ತಕ್ಕಂಥ ಅವಕಾಶ ಸಿಕ್ತು. ಇವತ್ತು ನಾನು ಮಾಡ್ತಕ್ಕಂಥದ್ದು ಜನರ ಸೇವೆ. ಇವತ್ತು ನನಗೆ ಇವತ್ತಿನವರೆಗೂ ಕೂಡ ನಾನು ವಿಧಾನಸಭೆ ಉಪಾಧ್ಯಕ್ಷನಾಗಿ ಅಥವಾ 3 ಶಾಸಕನಾಗಿ ಆಯ್ಕೆ ಆಗಿದ್ದರೆ ತಾವೆಲ್ಲ ಸಂಬೋಧಿಸ್ತಕ್ಕಂಥದ್ದು ಮತ್ತು ಪಕ್ಷವೂ ಕೂಡ ನನಗೆ ಅವತ್ತು ಸ್ಪರ್ಧೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವಕಾಶ ಕೊಟ್ಟದ್ದು ನನ್ನ ತಂದೆ ಹಾಕಿಕೊಟ್ಟಂಥ ಒಂದು ಮಾರ್ಗ, ಅವ್ರು ಮಾಡಿದಂಥ ಒಂದು ಒಳ್ಳೆಯ ಕೆಲಸ, ಮಾಮನಿಯವ್ರ ಮಗ ಏನೋ ಒಂದು ಒಳ್ಳೆಯ ಚಂದ್ರಶೇಖರ ಮಾಮನಿಯವ್ರ ಮಗ ಒಂದು ಒಳ್ಳೆಯ ಕೆಲಸವನ್ನು ಮಾಡಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿ ತಾವೆಲ್ಲ ಅವಕಾಶ ಕೊಟ್ರಿ. ನಾನು ಮೊದಲೇ ಬಾರಿ ಆಯ್ಕೆ ಆದಂಥ ಸಂದರ್ಭದಲ್ಲಿ ಇವತ್ತಿನ ಸಭಾನಾಯಕರೇ ಮುಖ್ಯಮಂತ್ರಿಗಳಾಗಿ ಇದ್ದಂಥ ಸಂದರ್ಭದಲ್ಲಿ ನನಗೆ ವಿಶೇಷವಾಗಿ ನೀರಾವರಿ, ಗ್ರಾಮೀಣ ಅಭಿವೃದ್ಧಿ, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ, ಲೋಕೋಪಯೋಗಿ ಇಲಾಖೆ ಎಲ್ಲ ಇಲಾಖೆಗಳಲ್ಲಿಯೂ ಕೂಡ ನನಗೆ ಸಾಕಷ್ಟು ಅನುದಾನವನ್ನು ಕೊಟ್ಟಾಗ ಅಭಿವೃದ್ಧಿ ಮಾಡಿದಂಥ ಸಂದರ್ಭದಲ್ಲಿ 2ನೇ ಬಾರಿಗೆ ಆಯ್ಕೆ ಆಗಲು ಸನ್ಮಾನ್ಯ ಅಧ್ಯಕ್ಷರೇ ಅವಕಾಶ ಸಿಕ್ತು. ಅದರಂತೆ 2ನೇ ಬಾರಿ ಆಯ್ಕೆ ಆದೆ, 3ನೇ ಬಾರಿನೂ ಕೂಡ ಆಯ್ಕೆ ಆದೆ. ತಮ್ಮೆಲ್ಲರ ಸಹಕಾರದಿಂದ ಇವತ್ತು ವಿಶೇಷವಾಗಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಸಭಾನಾಯಕರಾದಂಥ ಸನ್ಮಾನ್ಯ ಯಡಿಯೂರಪ್ಪನವರು, ಸನ್ಮಾನ್ಯ ಗೋವಿಂದ ಕಾರಜೋಳರವರು, ಲಕ್ಷ್ಮಣ್ ಸವದಿಯವರು, ಜಗದೀಶ್ ಶೆಟ್ಟರ್ ಅವರು, ಎ ಟಿ ರಾಮಸ್ವಾಮಿ ಅವರು, ಎಚ್ ಡಿ ರೇವಣ್ಣವರು, ಅಭಯ್ ಪಾಟೀಲರು ಮತ್ತು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಂತ್ರಿಗಳಾದಂಥ ಶಶಿಕಲಾ ಕಜೊಲ್ಲೆಯವರು, ಬಸವರಾಜ ಬೊಮ್ಮಾಯಿ ಅವರು ಎಲ್ಲರೂ ಕೂಡ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ನನ್ನ ತಂದೆ ಮಾಡಿದಂಥ ಒಂದು ರಾಜ್ಯದ ಸೇವೆಗಾಗಿ ಸಲ್ಲಿಸಿದಂಥ ಒಂದೇನು ತಾವೆಲ್ಲ ನೆನಪಿಸಿಕೊಂಡ್ರಿ.
ಸನ್ಮಾನ್ಯ ಸಭಾಧ್ಯಕ್ಷರು ಕೂಡ ನೆನಪಿಸಿಕೊಂಡ್ರು. ನಾನು ಸಾಕಷ್ಟು ಸಲ ಮಾತನಾಡ್ತಿದ್ದೆ, 2013 ಚುನಾವಣೆ 18 ಚುನಾವಣೆ ಮುಗಿದ್ರೆ ನಮ್ಮ ಪಕ್ಷ ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದರೆ ನೀವೇ ಸಭಾಧ್ಯಕ್ಷರಾಗಬೇಕು ಅಂತೇಳಿ ಪೆನಲ್ನಲ್ಲಿದ್ದಾಗ 2013 ಪೆನಲ್ನಲ್ಲಿದ್ದಾಗ ಅವ್ರಿಗೆ ನಾವು ಚಿಠಿ ಬರೆದು ಕಳಿಸ್ತಿದ್ವಿ, ಇವಾಗ ನೀವು ಒಳ್ಳೆಯ ಈ ಸಭಾಧ್ಯಕ್ಷರ ಹುದ್ದೆಗೆ ಭಾಳ ಗಂಭೀರವಾಗಿ ಕಾಣ್ತೀರಿ ಅನ್ನುವಂಥದ್ದನ್ನು ನಾವು ಬಯಸಿದ್ವಿ. ದೇವರು ಭಗವಂತ ಅದನ್ನೇ ಬಯಸಿಕೊಟ್ಟ. ಅಂಥ ಒಂದು ಸಂದರ್ಭದಲ್ಲಿ ಅವ್ರ ಜೊತೆಗೆ ನನಗೆ ಉಪಸಭಾಧ್ಯಕ್ಷನಾಗಿ ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಕ್ತು. ಇವತ್ತು ತೀರ್ಥಹಳ್ಳಿ ಹಿರಿ ಶಾಸಕರಂತ ಸನ್ಮಾನ್ಯ ಅರಗ ಜ್ಞಾನೇಂದ್ರವರು ಕೂಡ ಉಪಸಭಾಧ್ಯಕ್ಷರಾಗಬೇಕನ್ನುವಂಥ ಒಂದು ನಮ್ಮ ಪಕ್ಷದ ಹಿರಿಯ ಶಾಸಕರಾಗಿ ಅವರು ಅಪೇಕ್ಷೆ ಪಟ್ಟಿದ್ರು. ಆದರೆ ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಪಕ್ಷದ ಹಿರಿಯರ ಒಂದು ಅನತಿಯಂತೆ ನನಗೆ ಸಹಕಾರ ಮಾಡಿ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ತಮ್ಮೆಲ್ಲರ ಮಾರ್ಗದರ್ಶನ, ಹಿರಿಯರ ಸಹಕಾರ ಮತ್ತು ಗೌರವಾನ್ವಿತ ಈ ಹುದ್ದೆಯನ್ನು ಒಂದು ಒಳ್ಳೆಯ ರೀತಿಯೊಳಗೆ ಸಂವಿಧಾನಾತ್ಮಕವಾಗಿ ಸನ್ಮಾನ್ಯ ಸಭಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಮುಖ್ಯ ವಿಧಾನಸಭೆಯ ಮುಖ್ಯ ಸಚೇತಕರಾದಂಥ ವಿ ಸುನೀಲ್ ಕುಮಾರ್ ಅವರ ಮಾರ್ಗದರ್ಶನ, ಅವರ ಒಂದು ನಡವಳಿಯನ್ನು ಯಾವ ರೀತಿಯಾಗಿ ನಡೆಸಬೇಕು, ಸಭೆ ಯಾವ ರೀತಿಯಾಗಿ ನಡೀಬೇಕು ಮತ್ತು ಸಭೆಗೆ ಕಾಲಕಾಲಕ್ಕೆ ಹಾಜರಿರಬೇಕು ಅನ್ನುವಂಥದ್ದನ್ನು ನಾನು ಚಿಕ್ಕವನಾಗಿದ್ದರೂ ಕೂಡ 3 ಬಾರಿ ಶಾಸಕನಾಗಿದ್ದರೂ ಕೂಡ ಈ ಅನುಭವ ನನಗೆ ಹೊಸದು. ಅದಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ ಇರಲಿ ಅಂತೇಳಿ ಮತ್ತೊಮ್ಮೆ ಸಭಾಧ್ಯಕ್ಷರಲ್ಲಿ ಕೋರಿಕೆ ಮಾಡಿ ಇವತ್ತು ಮತ್ತೊಮ್ಮೆ ವಿಶೇಷವಾಗಿ ನನ್ನನ್ನು 3 ಬಾರಿ ಆಯ್ಕೆ ಮಾಡಿ ಕಳಿಸಿದಂಥ ನನ್ನ ಸವದತ್ತಿ ಯಲ್ಲಮ್ಮ ವಿಧಾನಸಭಾ ಮತಕ್ಷೇತ್ರದ ಎಲ್ಲ ಗುರು ಹಿರಿಯರಿಗೆ, ಮತದಾರ ಬಾಂಧವರಿಗೆ ಮತ್ತು ನನ್ನ ತಂದೆಯ ಸಮಕಾಲೀನ ಹಿರಿಯ ಎಲ್ಲ ರಾಜಕಾರಣಿಗಳಿಗೂ ಕೂಡ ಈ ಉಪಸಭಾಧ್ಯಕ್ಷರ ಸ್ಥಾನದಿಂದ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತೊಮ್ಮೆ ಸಭಾನಾಯಕರಿಗೆ ಈ ವಿಧಾನಸಭೆಯ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸ ಅವಕಾಶ ಕೊಟ್ಟಂಥ ಈ 15ನೇ ವಿಧಾನಸಭೆಯ ಎಲ್ಲ ಗೌರವಾನ್ವಿತ ವಿಧಾನಸಭೆಯ ಸದಸ್ಯರುಗಳಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. 1914-1 1999 ನನ್ನ ತಂದೆಯವರು ನಿಧನರಾದ ನಂತರ ಅವರ ಸ್ಥಳದಲ್ಲಿ ನನ್ನ ತಾಯಿ ನಿಂತು ನನಗೆ ಸ್ಫೂರ್ತಿಯ ಶೆಲೆಯಾಗಿ ನನ್ನ ಕುಟುಂಬದ ಅನೇಕ ಹಿರಿಯ ಸದಸ್ಯರು ಕೂಡ ನನಗೆ ರಾಜಕೀಯ ಬೆನ್ನೆಲುಬಾಗಿ ನಿಂತು ನನಗೆ ಅವಕಾಶ ಮಾಡಿಕೊಟ್ಟಂಥ ನನ್ನ ತಾಯಿಯನ್ನು ಕೂಡ ನಾನು ಇವತ್ತು ಸ್ಮರಿಸ್ತೇನೆ ಅನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಈ ವಿಧಾನಸಭೆಯ ಉಪಾಧ್ಯಕ್ಷ 15ನೇ ವಿಧಾನಸಭೆಯ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಿ ಇಲ್ಲಿಯ ಮಾಧ್ಯಮದ ಪ್ರತಿನಿಧಿಗಳಿಗೂ, ಸ್ಥಳೀಯವಾಗಿರ್ತಕ್ಕಂಥ ಮಾಧ್ಯಮದ ಪ್ರತಿನಿಧಿಗಳಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ಮತ್ತೊಮ್ಮೆ ನಮ್ಮ ಸಭಾಧ್ಯಕ್ಷರಿಗೆ ಧನ್ಯವಾದಗಳನ್ನು ಹೇಳಿ ಸಭಾನಾಯಕರಿಗೆ ವಂದಿಸಿ ನಾನು ಮಾತನಾಡುತ್ತೇನೆ. ಆನಂದ್ ಮಾಮನಿ ಅವರಿಗೆ, ಇಡೀ ಸದನ ಸಂಪೂರ್ಣ ಬೆಂಬಲಿಸಿದೆ, ಅಭಿನಂದಿಸಿದೆ. ಮತ್ತೊಮ್ಮೆ ನಾವೆಲ್ಲ ಅಭಿನಂದಿಸಿ ಅವರು ಈ ಸದನವನ್ನು ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ನಡೆಸಲಿ ಅಂತ ಶುಭ ಹಾರೈಸೋಣ.